ಸೊ ಕೋ ಡೈರೆಕ್ಟರ್ ಯಾವಾಗ ದುನಿಯಾ ಮುಂಗಾರು ಮಾಡಿ ಎರಡು ಸಿನಿಮಾ ಆದಮೇಲೆ ನಾನು ಏನಕ್ಕೆ ತುಂಬ ಲೇಟ್ ಆಯಿತು ಡೈರೆಕ್ಷನ್ ಮಾಡೋದಕ್ಕೆ ಅಂದರೆ ಅಸೋಸಿಯೇಟ್ ಆಗಿ ತುಂಬ ಬ್ಯುಸಿ ಇದ್ದೆ ಅವಾಗ. ಈಗ ಡೈರೆಕ್ಟರ್ ಕೆಲಸ ತುಂಬ ಟಫ್ ಕೆಲಸ ಸರ್, ಯಾಕಂದ್ರೆ ಎಲ್ಲರನ್ನು ಒಟ್ಟುಗೂಡಿಸ್ಬೇಕು, ಎಲ್ಲಾರನು ಒಂದೇ ತರ ನೋಡ್ಕೊಬೇಕು ಸರ್, ಹೆಂಗ್ ಬ್ಯಾಲೆನ್ಸ್ ಮಾಡ್ತೀರಾ ಅದ್ರಲ್ಲಿ? ಇದು ಈ ಸಿನಿಮಾದಲ್ಲಿ ಹೆಂಗ್ ಬ್ಯಾಲೆನ್ಸ್ ಮಾಡಿದ್ರಿ ಅಂತ ಹೇಳಿ? ತುಂಬಾ ಪೇಷನ್ಸ್ ಇರಬೇಕಾಗುತ್ತೆ. ಅದೇ ಹೇಳ್ತಾ ಇದ್ರು, ಯಾವುದು ಏನು ಅನ್ಸಿಲ್ಲ, ತುಂಬಾ ಕಾಮ್ ಆಗಿ ಹೋಯ್ತು ಈ ಸಿನಿಮಾ, ಅಷ್ಟು ನೀಟಾಗಿ ಹೋಯ್ತು, ಅದಕ್ಕೆಲ್ಲ ಕಾರಣ ಮಹೇಶ್ ಅಂತ ಹೇಳಿ ಅದಿತಿನೂ ಹೇಳಿದ್ರು, ಗಣೇಶ್ ಸರ್ ಕೂಡ ಹೇಳ್ತಾ ಇದ್ರು. ಸೊ ಏನ್ ಹೇಳ್ತೀರಾ ಅಂತ ಹೇಳಿ? ಇಲ್ಲ, ಯಾರೇ ಆಗಲಿ, ನೀವು ಒಂದು ದಿವಸ ಎರಡು ದಿವಸ ಬೆರೆತ್ಬಿಟ್ರೆ ಗೊತ್ತಾಗುತ್ತೆ ಅವ್ರ ಕ್ಯಾರೆಕ್ಟರ್ ಏನು, ಇವ್ರಿಗೇನಾದ್ರು ಕೆಲಸ ಗೊತ್ತಿದೆಯಾ ಗೊತ್ತಿಲ್ವಾ ಅಂತ. ಸೊ ಗೊತ್ತಿದೆ ಅಂದ್ರೆ ಪಾಪ ಯಾರು ಏನು ಮಾತಾಡಲ್ಲ, ನಮಗೆ ಕೆಲಸ ಗೊತ್ತಿಲ್ಲದೇ ಬಿಲ್ಡಪ್ ಕೊಡ್ತಾ ಇದ್ರೆ ಏ ಇವ್ನು ಬಿಲ್ಡಪ್ ಕೊಡ್ತಾ ಇದ್ದಾನೆ ನೋಡಿ ಅಂತ ಹೇಳ್ತಾರೆ. ಸೊ ಅವ್ರ ಪಾಡ್ಗೆ ಅವ್ರು ಕೆಲಸ ಮಾಡ್ಕೊಂಡು ಹೋದಾಗ ಯಾರು ನಿಮ್ಮನ್ನು ಡಿಸ್ಟರ್ಬ್ ಮಾಡಲ್ಲ, ಮಾಡ್ತಾ ಇದ್ದಾರೆ ನೀಟಾಗಿ ಮಾಡಲಿ ಬಿಡಿ ಅಂತ ಹೇಳ್ತಾರೆ. ಗಣೇಶರು ಅಷ್ಟೇ ಒಂದು. ಸೊ ಮುಂಗಾರ ಮಳೆಯಲ್ಲಿ ಅವ್ರ ಜೊತೆ ಕೋಆರ್ಡಿನೇಟರ್ ಕೆಲಸ ಮಾಡಿದ್ದೆ, ಸಿನಿಮಾ ಮಾಡಬೇಕಿತ್ತು, ತುಂಬ ಲೇಟ್ ಆಯಿತು. ಸೊ ನೆಕ್ಸ್ಟು ಸರ್ ಹಿಂಗೆ ಅಂತ ಹೇಳಿದಾಗ ಆಯಿತು ಬಾ ಮಹೇಶು, ಬೇರೆಯವ್ರ ಹತ್ರ ಮಾಡಿದಾಗ ಮಹೇಶನ ಮಹೇಶ್ ಅಂದ್ರೆ ಬರಲಿ ಬಿಡಿ ಮಾಡೋಣ ಅಂತ ಹೇಳೋದು. ಸೊ ಹಾಗಾಗಿ ಜರ್ನಿ ಆಯಿತು. ಸೊ ಗಣೇಶ್ ಸರ್ ಜೊತೆ ಇನ್ನೂ ಜರ್ನಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅಂತ ಆಸೆ ಇದೆ. ಸೊ ಇದಾದ್ಮೇಲೂ ಸರ್ ಜೊತೆನೇ ಅವ್ನು ಮಾಡ್ತೀನಿ. ಯಾಕೆ ಅವ್ರ ಅವ್ರನ್ನೇ ಈ ಸಿನಿಮಾಗೆ ಹಾಕೋಬೇಕು ತ್ರಿಬಲ್ ರೈಡಿಂಗ್ಗೆ ಅಂತ? ತ್ರಿಬಲ್ ರೈಡಿಂಗಲ್ಲಿ ನಿಮಗೆ ಒಂದು ಮಲ್ಟಿ ಟ್ಯಾಲೆಂಟೆಡ್ ಕ್ಯಾರೆಕ್ಟರ್ ಥರ ಇರುತ್ತದು. ಸೊ ಹಾಗೆ ನೋಡಿದಾಗ ಇದು ಸರ್ಗೆ ಸೂಟ್ ಆಗುತ್ತೆ ಗಣೇಶ್ ಸರ್ಗೆ ಅಂತ ಅನ್ನಿಸ್ತು. ಸೊ ಡೈರೆಕ್ಟ್ ಹೋಗಿ ನಾನು ಅಪ್ರೋಚ್ ಮಾಡಿದೆ. ಓಕೆ ಸರ್, ತ್ರಿಬಲ್ ರೈಡಿಂಗ್ ಬಗ್ಗೆ ಬರೀ ಅಭಿಮಾನಿಗಳಿಗಷ್ಟಲ್ಲ ನಮಗೂ ಕೂಡ ತುಂಬ ನಿರೀಕ್ಷೆ ಇದೆ. ಸಿನಿಮಾನ ನೋಡಬೇಕು, ಥಿಯೇಟ್ರಲ್ಲಿ ನೋಡಬೇಕು, ಅದ್ರ ಬಗ್ಗೆ ರಿವ್ಯೂ ಬರಿಬೇಕು ಅಂತ ಹೇಳಿ. ಯಾಕಂತ ಹೇಳಿದ್ರೆ ಹಾಡುಗಳಿಂದ, ಸೊ ಗಣೇಶ್ ಸರ್ ಇದ್ದಾರೆ ಅಂತ ಹೇಳಿದ್ರೆ ಸಮಥಿಂಗ್ ಏನೋ ಸಿನಿಮಾದಲ್ಲಿ ಇದ್ದೇ ಇರುತ್ತೆ, ನಮ್ಮನ್ನ ನಗಿಸ್ತಾರೆ ಅಳಿಸ್ತಾರೆ ಎಲ್ಲವೂ ಇರುತ್ತೆ. ಈ ಸಿನಿಮಾದಲ್ಲೂ ಹಂಗೆ ಎಲ್ಲವೂ ಕೂಡ ಇದೆ ಅನ್ನೋ ಹೋಪ್ ನನಗೆ ಇದೆ. ನಾನು ಕೂಡ ತುಂಬಾನೇ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಈ ಸಿನಿಮಾವನ್ನ ಹೋಗಿ ನೋಡ್ಬೇಕು, ಫಸ್ಟ್ ಡೇ ಫಸ್ಟ್ ಶೋ ನೋಡ್ಬೇಕು ಅಂತ ಹೇಳಿ. ಸೊ ಅಭಿಮಾನಿಗಳಲ್ಲಿ ಯಾವ ರೀತಿ ವಿನಂತಿ ಮಾಡ್ಕೊಳ್ತೀರಾ, ಬನ್ನಿ ಸಿನಿಮಾ ನೋಡಿ ಏನೋ ಕೊಡ್ತೀನಿ ಅಂತ ಹೇಳಿ ನೀವು ಡೈರೆಕ್ಟರ್ ಆಗಿ? ಎಲ್ಲ ಪ್ರೇಕ್ಷಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದು ಅಂದರೆ ತುಂಬ ಒಳ್ಳೆ ಸಿನಿಮಾ ಮಾಡಿದ್ದೀವಿ, ನಿಮ್ಗೆಲ್ಲ ಥರದ ಎಲಿಮೆಂಟ್ಸು ಸಿನಿಮಾದಲ್ಲಿದೆ, ಒಳ್ಳೆ ಸಿನಿಮಾಗಳು ಬಂದಾಗ ದಯಮಾಡಿ ಪ್ರೇಕ್ಷಕರು ನಮ್ಮನ್ನು ಕೈಹಿಡಿಬೇಕು. ಪ್ರತಿಕ್ಷಣದ ಸುದ್ದಿಗಾಗಿ ಜೀ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ. ಲೈವ್ ಟಿವಿ, ಲೇಟೆಸ್ಟ್ ಅಪ್ಡೇಟ್ಸ್, ಎಂಟರ್ಟೈನ್ಮೆಂಟ್, ಲೈಫ್ ಸ್ಟೈಲ್, ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ.